ಎಷ್ಟೊಂದು ಸುಂದರವಾಗಿದೆ ಈ ಪರಿಸರ. ಚಿಲಿಪಿಲಿ ಹಕ್ಕಿಗಳ ನಾದವನ್ನು ಕೇಳ್ತಾ ಇದ್ರೆ ಕೇಳಬೇಕು ಅನ್ಸುತ್ತೆ. ಈ ಸುಂದರ ಗಾನದಲ್ಲಿ ನನಗೂ ಒಬ್ಬ ಪ್ರಿಯತಮ ಇದ್ರೆ ಎಷ್ಟು ಸುಂದರವಾಗಿರ್ತಿತ್ತು ಅನ್ಸುತ್ತೆ. ಜುಳು ಜುಳು ಹರಿಯುವ ನದಿಯ ಚಿಲಿಪಿಲಿ ಹಕ್ಕಿಗಳ ಸುಂದರ ಗಾನವನ್ನು ಕೇಳ್ತಾ ಇದ್ರೆ ನನಗೂ ಹಾಡುವ ಆಸೆ. ದಿಲ್ಗೆ ಬದಲಿ ಸನಂ ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ, ನೀನು ಯಾವ ಮನೆಯ ಗೊಂಬೆ? ಈ ಸುರ ಸುಂದರಿಯ ಸವಿಸುಖ ಪಡೆಯಲೇಬೇಕು. ಯಾರೋ ನೀನು? ಓಹೋ, ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಎಸ್, ಯು ಆರ್ ರೈಟ್ ಸುವರ್ಣ. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಏಕೆ ಭಯನಾ? ಭಯ ನನಗೆ ಅದೆಂದಿಗೂ ಸಾಧ್ಯವಿಲ್ಲ. ಅದರಲ್ಲಿ ಈ ಕಾಡಿನಲ್ಲಿ ನೀನ್ ಯಾಕೆ ಬಂದ್ಯೋ ಕತ್ತೆ? ಲೇ ಸುವರ್ಣ, ಸುವರ್ಣ, ಕಾಮದ ಹಸುವಿನಿಂದ ಕನವರಿಸುತ್ತಿರುವ ಈ ರೌಡಿ ರಾಜನಿಗೆ ನೀ ಪ್ರೇಮ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ. ಏ ಕಾಮುಕ, ನಾನು ನಿನಗೆ ಪ್ರೇಮ ಲೋಕ ತೋರಿಸಲು ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಈ ಊರಿನ ಆಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ. ಸ್ವಲ್ಪ ತಿಳಿದುಕೊಂಡು ಮಾತಾಡೋದನ್ನ ಕಲಿ. ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ಹರೆ ಎಂಬ ನಿನ್ನ ಹಾಲಿನ ನೊರೆ ಉಕ್ಕಿ ಬೀಳುತ್ತಿದೆ, ಅದನ್ನು ನೆಕ್ಕಿ ತೀರಿಸಿಕೊಳ್ಳುವುದೇ ನನ್ನ ಹಠ. ಹಠಕ್ಕೆ ಬಿದ್ದು ಘಟ ಸೇರಬೇಡವು. ನನ್ನ ಹಾಲಿನ ನೊರೆಯನ್ನು ನೀನೇನಾದ್ರೂ ನೆಕ್ಕಲು ಬಂದಿದ್ದೆ ನಿಜವಾದ್ರೆ ಬಾಯಿ ಸುಟ್ಟ ಬೆಕ್ಕಿನ ಹಾಗೆ ಸುಟ್ಟುಕೊಂಡು ಸತ್ತು ಹೋಗಬೇಕಾದಿತ್ತು. ಎಚ್ಚರ. ಸುವರ್ಣ, ಸುಟ್ಟು ಹಾಕುವ ಕೆಟ್ಟ ವಿಚಾರ ಬಿಟ್ಟು ಇಲ್ಲಾದರೂ ಬದುಕಿಕೋ, ಇಲ್ಲದಿದ್ದರೆ ನಿನ್ನ ಶೀಲ ಹರಣ. ಪಾಪಿ, ಕೈ ಮುಟ್ಟಲು ನಾಚಿಕೆ ಆಗೋದಿಲ್ವೇನ ನಿನಗೆ? ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಟಲು ಬಂದಿದೆ ನಿಜವಾದ್ರೆ ಕಾಲಲ್ಲಿರುವ ಚಪ್ಪಲಿಂದ ಬಾರಿಸಬೇಕಾದಿತ್ತು. ಜೋಕೆ ಜೋಕೆ? ನನಗೆ ಜೋಕೆ ಎಂದು ಹೇಳುವ ಜಿಂಕೆಯ ಮರಿ ನೀನು. ನೀನು ಚಪ್ಪಲಿ ತೋರಿಸಿದರೆ ಇದೇ ಹೊತ್ತು ದರ ದರನೆ ದರ ದರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾ ಭಾಗಿಯಾಗಿ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಅಂಡರ್ ವರ್ಲ್ಡ್ ರೌಡಿ ರಾಜನೇ ಅಲ್ಲ. ಕಾಮ ಪಶುವೆ, ನೀನು ಮಾಡಲು ಬಂದಿದ್ದೆ ನಿಜವಾದ್ರೆ ಕೈ ಕಟ್ಟಿಕೊಂಡು ನಾನು ಸುಮ್ಮನೆ ನಿಲ್ತೀನಿ ಅಂತ ತಿಳ್ಕೊಂಡಿದ್ದೇನು? ನನ್ನಂತವರ ಮಾನಭಂಗ ಮಾಡಲು ಬಂದಿದ್ದೀರಾ ಆದ್ರೆ ನಿನ್ನಂತವರನ್ನ ಸುಟ್ಟು ಹಾಕುವ ಶೂರ ನನ್ನ ಬೆನ್ನ ಹಿಂದೆ ಇರ್ತಾನೆ ಅನ್ನೋದನ್ನ ಮಾತ್ರ ಮರಿಬೇಡ. ಸುವರ್ಣ, ಈ ಧರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಶೂರ ಅವನ್ಯಾವನು? ಒಂದು ವೇಳೆ ಬಂದಿದ್ದೆ ಆದರೆ ಅವನ ಜುಟ್ಟು ಹಿಡಿದು ಕೆಟ್ಟ ಶರೀರವನ್ನು ಮೆಟ್ಟಿಸಿ ಆ ನಂತರ ನಿನ್ನ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೇ ಬಾ, ಈ ರಸಿಕನ
ರಾಜನ ಜೊತೆ ಒಂದಾಗು ಬಾ. ಪಾಪಿ, ಹೆಣ್ಣಿನನ್ನ ಸುಟ್ಟು ಹಾಕ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಹಿಂದಿನ ಕಾಲದ ಪುಟಗಳನ್ನ ನೆನೆಸ್ಕೊಂಡು ನೋಡು. ಹಿಂದೆ ಭಸ್ಮಾಸುರ ಹೀಗೆ ಒಂದು ಹೆಣ್ಣಿನ ಶೀಲವನ್ನ ಸುಟ್ಟು ಹಾಕ್ತೀನಿ ಅಂತ ಮುಂದೆ ಬಂದಾಗ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ದ್ರೌಪದಿಯನ್ನ ಹೀಗೆ ಕಣ್ಣು ಹಾಕ್ತೀನಿ ಅಂತ ಬಂದ ಭೀಷ್ಮನಿಗೆ ಹೇಗೆ ಬುದ್ಧಿ ಕಲಿಸಿದ ಭೀಮ ಅಂತ ನಿನಗೂ ಗೊತ್ತಿಲ್ವೇನೋ? ಇದೆಲ್ಲ ತಿಳಿದುಕೊಳ್ಳಲಾರದೆ ಹೆಣ್ಣಿನ ಮೇಲೆ ನೀನೇನಾದ್ರೂ ಕಣ್ಣು ಹಾಕಲು ಬಂದೆ ನಿಜವಾದ್ರೆ ನನ್ನಣ್ಣ ನಿನ್ನ ರುಂಡವನ್ನೇ ಕತ್ತರಿಸಬೇಕಾದಿತ್ತು. ಎಚ್ಚರ! ಇಡೀ ಎಚ್ಚರ ನನಗೆ ಎಚ್ಚರ ಹೇಳುವ ಉತ್ತುರಂಡೆ. ಅವನ ಪುಂಡ ಗೋಲಿಯ ಗುಂಡ. ಇಡೀ ಗೂಂಡಗಳ ರಾಜ್ಯದಲ್ಲಿ ನಾನೇ ಪುಂಡನಾಗಿರುವಾಗ ಅವನ ರುಂಡ ತೆಗೆದು ನಿನ್ನ ಗಂಡ ನಾನಾಗುವೆ. ನೀನು ಎಚ್ಚರ. ನಿನ್ನಂತವರನ್ನ ನಾನು ಗಂಡನಾಗಿ ಮಾಡ್ಕೊಳ್ಳೋದು. ನಾನೇನು ಗಟ್ಟಿಗೆಟ್ಟ ಹೆಣ್ಣಲ್ಲ. ಬಾಯಿ ಮುಚ್ಕೊಂಡು ಹೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ ಈ ನಿನ್ನ ಸೀರೆಯನ್ನು ಬಿಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದ ದಾಹವನ್ನು ತೀರಿಸಿಕೊಳ್ಳಲೇಬೇಕು. ಮುಗಿಯಿತು ನಿನ್ನ ಶೀಲದ ಕತೆ. ಮಗನೇ, ಒಂಟಿ ಹೆಣ್ಣಿನೊಂದಿಗೆ ಕಾಮದ ಗಂಟೆ ಬಾರಿಸಲು ನಾಚಿಕಾಗದಿಲ್ಲ ನಿನ್ನ ಯಾಸಿಗೆ ಜನ್ಮಕ್ಕೆ. ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಲು ಮುಂದೆ ಬಂದರೆ ಚಿತ್ರವಾಗಿ ಬೀಳುವುದು ನಿನ್ನ ಹೆಣ. ಹೆಣ? ಅದು ನಿನ್ನಂತ ಹೇಳಿ ಕೈಯಿಂದ ನನ್ನ ಹೆಣ. ಹೇ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಡು ಕೊಡಲಿ ಎತ್ತಿದರೆ ನಿನ್ನ ಹೆಣ ಬೀಳುವ ಎಚ್ಚರ. ಎಚ್ಚರ? ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ? ಲೇ ಕಮಂಗಿ, ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡಿ ತಿನ್ನುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ನನಗೆಷ್ಟು ಸೊಕ್ಕಿರಬಾರದು? ಸೊಕ್ಕು ತುಂಬಿದ ಸಾಹುಕಾರ ಕೂಲಿ ಕೆಲಸದವರನ್ನು ಕುಬೇರ ಅಂತ ಕರೆಯುತ್ತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡುವವರನ್ನು ಕಂತ್ರಿನ ಎಂದು ಕರೆಯುತ್ತಾರೆ. ಇದನ್ನು ಅರಿತುಕೊಂಡು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ನಾನೇನು ಹೇಳಿಯಲ್ಲ. ಅಂಡರ್ವರ್ಲ್ಡ್ ರೌಡಿ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಶಂಡ. ಚಂಡನೆಂದು ಬಗಳಿದ್ರೆ ಇದೇ ಗಂಡು ಕೊಡಲಿಂದ ನಿನ್ನನ್ನು ಕಂಡೆಲ್ಲ ಕತ್ತರಿಸಿ ನಿನ್ನ ಮಾಂಸವನ್ನು ನರಿ ನಾಯಿಗೆ ಹಾಕಿ ಬಿಟ್ಟೇನು ಮಗನೇ. ಹುಷಾರ್. ಲೇ ಬಚ್ಚ, ಲೇ ಗಜೇಂದ್ರ, ನಿನ್ನ ಗಂಡು ಕೊಡಲಿಗೆ ಶಂಡನಂತೆ ಓಡಿ ಹೋಗುತ್ತೇನೆ ಎಂದು ತಿಳಿದುಕೊಂಡಿರುವೆನು. ಬಂಡ ಬಡ್ಡಿ ಮಗನೇ, ನಿಮ್ಮಂತ ಪುಂಡರಿಗೆ ನಾನೇ ಗುಂಡನಾಗಿರುವಾಗ ಗುಂಡು ಹಾರಿಸಿ ಬಿಟ್ಟೇನ ಮಗನೇ. ಹುಷಾರ್. ಏ ಮಂಕು ನನ್ನ ಮಗನೇ, ನಿನ್ನ ಹತ್ತಿರ ಪಿಸ್ತಲಿದ್ದರೆ ತಾನೇ ಗೊಂಡೆ ಹಾರಿಸುವುದು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಒತ್ತುಕೊಂಡು ಹೋಗಲು ಬಂದಿದ್ದೇನೆ ರೌಡಿ. ಇವರನ್ನು ಹೊತ್ತುಕೊಂಡೇ ಹೋಗಿದ್ದಾರೆ. ಈಗ ಚಂದ್ರನ ಕೊಟ್ಲಿ ನಿನ್ನ ಕೊರಳಿಗೆ ಬೆತ್ತನ್ನು ತಿಳಿದುಕೋ. ಲೇ ಬಡಕ್ಕುನ್ನಿ, ಬಾಯಿಗೆ ಬಂದಂತೆ ಬೊಗಳಬೇಡ. ಸಮಯ ಸಾಧಿಸಿ ನಿನಗೊಂದು ನಾ ಸಾವಿನ ಹಾದಿ ತೋರಿಸಲೇಬೇಕು. ಮೈ ಚಾಲೆಂಜ್. ಬರುತ್ತೇನೆ ಮಗನೇ, ಬರುತ್ತೇನೆ. ನಾನ್ಯಾರು ಗೊತ್ತಲ್ಲ. ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ.
ನನ್ನ ಸಾವಿಗೆ ನೀ ಸವಾಲು ಹಾಕಿದರೆ ನಿನ್ನ ಸಾವಿನ ಸಮಾಧಿನ ಕಟ್ಟದಿದ್ದರೆ ನನ್ನ ಹೆಸರು ಗರ್ಜಿಸಿದ ಗಜೇಂದ್ರನೇ ಅಲ್ಲ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ. ತುಂಬಾ ಥ್ಯಾಂಕ್ಸ್. ಕಷ್ಟದಲ್ಲಿ ಸಿಲುಕೊಂಡ ಒಂದು ಹೆಣ್ಣಿನ ಮಾತನ್ನ ಕಾಪಾಡುವುದು ನಮ್ಮಂತ ಗಂಡಸರ ಧರ್ಮ. ಅಂದಾಗಿ ತಮ್ಮ ಹೆಸರು? ಇದೇ ಊರಿನ ನಂಜೇಗೌಡನ ತಂಗಿ ಸುವರ್ಣ ಅಂತ. ಆಯ್ತು ಸುವರ್ಣ, ನಾನು ಇನ್ನು ಬರುತ್ತೇನೆ. ನಿಲ್ಲಿ. ನೋಡಿ, ನೀವು ಎಲ್ಲಿಗೆ ಹೋಗ್ತಿರೋ ನಿಮ್ಮ ಹಿಂದೆ ನಾನು ಅಲ್ಲಿಗೆ ಬರ್ತೀನಿ. ಅಂದ್ರೆ ನಿಮ್ಮ ಮಾತಿನ ಅರ್ಥ? ನಿಮ್ಮ ರೂಪ, ಲಾವಣ್ಯ, ಧೈರ್ಯ ಇದನ್ನೆಲ್ಲವನ್ನು ನಾನು ತುಂಬಾ ಮೆಚ್ಕೊಂಡಿದ್ದೀನಿ. ನಾನು ನಿಮ್ಮ ಬಾಳ ಸಂಗಾತಿ ಆಗ್ಬೇಕಂತ ಆಸೆ ಪಡ್ತಾ ಇದ್ದೀನಿ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ನಾನು ನಿನ್ನ ಮಾತಿಗೆ ಒಪ್ಪಲಾರೆ. ಆ ರಾಮನ ಮೇಲೆ ಮನಸ್ಸು ಮಾಡಿದ ಆ ಶೂರ್ಪನಖಿ ಗೆಲ್ಲಲೇ ಇಲ್ಲ. ಆ ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕ ಕನ್ಯರು ಗೆಲ್ಲಲೇ ಇಲ್ಲ. ನನ್ನ ಮೇಲೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಜನ ಮೇಲೆ ಮನಸ್ಸು ಮಾಡಿದ ಹಿಡಂಬಿ ಮನಸ್ಸು ಗೆಲ್ಲಲಿಲ್ಲವೇ? ಹಾಗೆ ತಂದೆ ಶಿವನನ್ನ ಗಂಗಾ ಮಾತೆ ಅವರ ತಲೆ ಮೇಲೆ ಇರಿಸಿಕೊಳ್ಳಲಿಲ್ಲವೇ? ಹಾಗಿದ್ದಾಗ ನಾನು ನಿಮ್ಮನ್ನ ಗೆಲ್ಲಲಾರದೆ ಇರ್ತೇನೆ, ಗೆಲ್ತೀನಿ. ನಾನು ನಿನ್ನ ಮಾತಿಗೆ ಒಪ್ಪಲಾರೆ ಸುವರ್ಣ, ಒಪ್ಪಲಾರೆ. ಒಪ್ಪದಿದ್ರೆ ನಾನು ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೀನ? ಏನ್ ಮಾಡ್ತೀನಿ ಗೊತ್ತಾ? ಮಾಡಿ ಎಲ್ಲರಿಗೂ ಸೇರಿಸ್ತೀನಿ. ನೀವು ನನ್ನನ್ನ ಬಲಾತ್ಕಾರ ಮಾಡಲು ಬಂದಿದ್ದೀರಾ ಅಂತ ಹೇಳ್ತೀನಿ. ಆವಾಗ ನೀವೇ ಒಪ್ಕೋಬೇಕು. ಓಹೋ, ಇವಳಿಗೆ ಕಾಮದ ಪಿತ್ತು ನೆತ್ತಿಗೆರೆ ಅಂತ ಕಾಣುತ್ತದೆ. ಇವಳಿಂದ ತಪ್ಪಿಸಿಕೊಳ್ಳಬೇಕಾದ್ರೆ ನಾನು ಸುಳ್ಳು ನಾಟಕ ಆಡಲೇಬೇಕು. ಐ ಲವ್ ಯು ಸುವರ್ಣ, ಐ ಲವ್ ಯು. ಕವಿ ಕಾಳಿದಾಸರ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಶಾಕುಂತಲೆ, ಶಾಕುಂತಲೆ.
ಆಹಾ ಎಷ್ಟು ತಂಪು ಗಾಳಿ ಬೀಸಾಕತ್ತೈತಿ ನೋಡು. ಈ ತಂಪು ಗಾಳಿಯಾಗ ಹಂಗ ನಾನು ಗಂಡ ಮಾಡ್ಕೊಂಡು ಬಾಗ್ಲ ಹಾಕೊಂಡು ಮಲ್ಕೊಳ್ಳೋದಂದ್ರ ಆ ನಮ್ಮಪ್ಪ ದರ್ಬೇಸಿ ನನ್ನ ಮಗ ಒಂದು ಗಂಡು ಹುಡುಕಿ ಮದುವೆ ಮಾಡುವುದು ಏನಾಗೋದು. ನನಗೆ ನೋಡಿದ್ರೆ ಭಾಳ ಚೊಳಿಯತ್ತೈತಿ. ಅದರಲ್ಲದ ಈ ಕುರುಬಿ ಕೊಟ್ಟು ಕಳ್ಸ್ಯಾನ. ಯಾರ್ದಾದ್ರು ಹೊಲಕ್ಕೆ ಹೋಗಿ ಏನಾದ್ರು ಒತ್ತಮ್ಮ ಅಂತ, ನಾನು ಯಾರು ಹೊಲಕ್ಕೆ ಹೋಗಿ ಏನ್ ತಗೊಂಬರ್ಲಿ ಅಂತೀನಿ. ನನ್ನ ಹುಡುಗಿ ಸಿಂಪಲ್ಲ, ಗಲ್ಲದ ಮೇಲೆ ಡಿಂಪಲ್ಲ, ಕಂಡಾಗ ಕೊಡ್ತಾಳ ಸಿಗ್ನಲ್ಲ, ಕಂಡಾಗ ಕೊಡ್ತಾಳ ಸಿಗ್ನಲ್ಲ, ಚಂದ ಕಾಣುತ್ತೆ ಸೀರೆ ಮ್ಯಾಲ ಮಾಡಿ ನೋಟ ಅಗರಿಲ್ಲ, ನಿಂತಲ್ಲಿ ನಿಲ್ಲೋದ ನಿನ್ನ ಕಾಲ, ನಿಂತಲ್ಲಿ ನಿಲ್ಲೋದ ನಿನ್ನ ಕಾಲ. ಮತ್ತೇನ್ ಸೇವಂತಿ ಕೈಯ ಕುಡ್ಗಲ್ ಹಿಡ್ಕೊಂಡು ಉರುಪ್ನಾಗ ಎಲ್ಲ ಒಂಟಂಗ್ ಕಾಣ್ತೈತಿ. ಎಲ್ಲೂ ಹೊಂಟಿಲ್ಲ ಯಪ್ಪ. ನಂದು ಹಾಲು ಹಂಬ ಅಂತೈತ. ಅದಕ್ಕೆ ಮೇವು ಬೇಕಂತೆ, ಮೇವು ಯಾರು ಹೊಲಕ್ ತರಲಿ ಅಂತ ಕುರುಪಿ ಹಿಡ್ಕೊಂಡು ಹೊಂಟೀನಿ ನೋಡು. ಮತ್ ನೀನ್ ಯಾಕೆ ಬಂದಿಲ್ಲ? ಅದು ಯಾರ ಹೊಲಕ್ಕೆ ಯಾಕೆ ಹೋಗ್ತೀಯ? ಬುಲ್ ಬಾಜುಕ ನಂದಾಯ್ತೋಡ, ನೀವ್ ಬಂದ್ರ ಮಾಡಿ ಕಳಿಸ್ತೀನಿ. ಮುಡದ್ರ ಏನದು ಮಾಡಿ ಕಳ್ಸೋದು? ಅದಾರಿ ಮೇವು ಮಾಡಿ ಕಳ್ಸೋದು. ಅಲ್ಲ ಮೇವು ಮಾಡಿ ಕಳಿಸ್ತೀನಿ ಅಂತೇಳಿ ಮತ್ತೆ ಅಲ್ಲೇ ಪ್ರೀತಿ ಮಾಡಿದ್ರ ಹೆಂಗ? ಒಲಿಯಪ್ಪ, ನಾನಂತೂ ನಿನ್ ಜೊತೆ ಬರೋದಿಲ್ಲ. ನೀನ್ ಒಬ್ಬನೇ ಹೋಗ್. ನನ್ನ ಒಬ್ಬನ ಕಬ್ಬಿನ ಪಡ ಕಳಿಸಿ ನೀನ್ ರೋಡ್ ಮ್ಯಾಗ ನಿಂತ ನಾ ಮೂರಮ್ಮ ಹಬ್ಬ ಮಾಡಂಗ್ ಕಳ್ತೆ. ನೀನ್ ಇವತ್ತು ಕರ್ಕೊಂಡು ಹೋಗವ ನಾನ. ಹೋಗುವ ಅಂದ್ರೆ ಭಾರಿ ಐತಿ ನಿಂದು ಹೊಲ್ದಾಗ. ಎಲ್ಲಿ ಐತಿ? ಎಲ್ಲೈತಿ? ಕರ್ಕೊಂಡು ಹೋಗ್ತೀನಿ ಅಂತ ಏನಾದ್ರು ಹಕ್ಕಿ ಪಿಕ್ಕಿ ಮಾಡಿ ತೆಕ್ಕಿ ಮಾಡಿದ್ರಿ ಹೆಂಗ? ನಾನಂತೂ ಬರೋದಿಲ್ಲ ನಿನ್ ಜೊತೆ. ನೀನು ಒಬ್ಬನೇ ಹೋಗು. ಬಿಯಾಡ ನಿನಗೆ ನಿಂದು ಹೊಲದು. ಬೇಸಿ ಹೇಳವ. ಬೇಸಿ ಹೇಳಿದ್ಮೇಲೆ ಯವ್ವ. ಎಲ್ಲೆಲ್ಲಿ ಹೇಳಿದ್ರೆ ನಾನು ಏನು ಹೇಳಿ ಬುಕ್ಕಪ್ಪ. ಕಬ್ಬಿನ ದಂಡೆ ನಿಂತ ತಂಡ ಹೋಗೋದಿಲ್ಲ. ನನ್ನ ತೊಂಡೆ ಹಣ್ಣು ಅಂತಕಿನ ನೀನ್ ಕಬ್ಬಿನ ಪಡಕ್ ಹೆಂಗ್ ಬರ್ತೀನಿ ನೋಡ, ಹಂಗಂಗ ಕಾವಕತ್ ನೋಡ. ಹೆಂಗೈತಿ ನಿನ್ ಕಾಲ? ಹಂಗಂಗ ಭಾರಿ ದಿಮಾಕ್ ಮತ್ ಮಾತಾಡ್ತಿ. ಹಂಗಂದ್ರೆ ತೆಗೆದು ತೋರ್ಸಿ ನಿಂದು ಹೊಲ ಎಲ್ಲ ನಡಿ ಹೋಗೋಣ. ಇಲ್ಲೇ ಬಾಜುಕೈತೋಡ ನನ್ನ ಹೊಲ. ಬೆಳೆದು ನಿಂತೈತಿ ಕಬ್ಬಿನೆಲ್ಲ, ಮಿರಿ ಮಿಂಚತೈತಿ ಕಬ್ಬಿನ ಗಾಳ. ಇಳಿಸ್ಕೈ. ಎಷ್ಟು ತಪ್ಪು ಎಷ್ಟು ಉದ್ದ ಐತಿ ನಿಂದು ಹೊಲ? ದೂರ ನಿಂತು ನೋಡಿದ್ರೆ ಗೊತ್ತಾಗದಿಲ್ಲ ನೋಡಿ. ಒಮ್ಮೆ ಕೈಯಾಗ ಹಿಡಿದು ನೋಡ ಅಂದ್ರೆ ಗೊತ್ತಾಗ್ತೈತಿ. ಏನ ಅದಾರಿ ಕಬ್ಬಿನ ಗಾಳ. ಕಬ್ಬಿಂದ? ಹಂಗಂದ್ರೆ ತೋರಿಸಿ ನಿಂದು ಕಬ್ಬಿಂದ ಬರ್ಲೇನು ಮತ್ತೆ? ಏಪ್ಪ, ನಾನು ನಿಂದು ಬಾಜುಕ ಬದ್ರ ನೀ ನನಗೆ ಕೊಡ್ಬೇಕು ಒಂದು ಕಬ್ಬು. ಅಂತ ಚಿಲ್ಲರ ಹುಡುಗಲ್ಲ ಬಾರ ನನ್ನ ಬಾಜುಕ. ನಾನ್ ನಿನ್ ಬಾಜುಕ್ ಬರ್ತೀನಿ, ನೀ ನನಗೆ ತಿನ್ನ ಕೊಡ್ಬೇಕು ಒಂದು ಕಬ್ಬು. ತಿಂದ್ರೆ ನಾನು ಕಬ್ಬು ಹುಡುಗಿ ನಿನ್ಗೆ ಆಗ್ತೋಡ ನಿನ್ನ ಮಬ್ಬ. ಅಷ್ಟು ರಸ ಐತಿ ಏನು ನಿನ್ನ ಕಬ್ಬಿನ್ಯಾಗ? ಇನ್ನೇನು ಕೇಳ್ತೀವಿ ಹುಡುಗಿ? ಒಮ್ಮೆ ಹಾಕೊಂಡ್ ನೋಡ ಅಂದ್ರೆ ಗೊತ್ತಾಗ್ತೈತಿ ಎಷ್ಟು ರಸ ಐತಿ ಅಂತ. ಅಲ್ಲ ಮತ್ತ ರಸ ಐತಿ ಅಂತ ಏನಾದ್ರು ಮಾಡಿಗಿಡಿದ್ರಿ ಏನ್ ಗತಿ? ಅಂದ್ರ ಕರ್ಕೊಂಡು ಹೋಗ ನೀನ್ ಹೊಲಕ್ಕ. ನನಗೆ ಹಂಗ ಭಯ ನೀರ್ ಬರ್ತೈತಿ. ಒಂದು ಕಪ್ ಕೊಡ್ಸಂತೆ ನಡಿ ಮತ್ತೆ. ಒಮ್ಮೆ ಬಾಯಾಗ ಹಾಕೊಂಡ್ ನೋಡು ಹುಡುಗಿ ಅಂದ್ರೆ ಗೊತ್ತಾಗ್ತೈತಿ ಎಷ್ಟು ರಸ ಐತಿ ಅಂತ. ಅಷ್ಟು ರಸ ಐತಿ ನಿನ್ ಕಬ್ಬಿನ್ಯಾಗ? ಇನ್ನೇನ್ ಕೇಳ್ತಿ ಹುಡುಗಿ? ಪವರ್ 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 ಫುಲ್ ಐತೆ. ಹಂಗ ನೋಡ್ಕೊಂಡ್ ಹಂಗ ಹೋಗ್ಬಿಟ್ಟಿ. ಇಲ್ಲ ಹೋಗತ್ತಾಗ ಹೋಗಲ್ಲ ನಿರ್ತಿ. ಅಲ್ಲ ನಾನ್ ಮನ್ಸು ಮಾಡಿದ್ರ ಆಗ್ತೈತಿ ನಿನಗೆ ರಾತ್ರಿ ಬೀಳ್ತಾವ ಕನ್ಸು. ಬಿತ್ರಿ ನನ್ನ ಕನಸು ನೀನು ಚಿತ್ರದುರ್ಗದ ಬಂದು ನನ್ನೊಮ್ಮೆ ಎಬಸ ಹೊಡಿ ಮತ್ತೊಂದು. ಹಂಗಾದ್ರೆ ಮತ್ತೆ ಆಗ್ತಾಳ ಹೊಡಿ ರಗಡ ಬಚ್ಚ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ ಬಂದೈತೆ ಭೂಮಿ ಮ್ಯಾಗ. ರಾತ್ರಿ ಪೂರ ಬರುತ್ತಾಳ ಕನ್ಸಿನ್ಯಾಗ. ಅವಗೆ ಪಿಚ್ಚಾಳು ಪಿಚ್ಚಿನಾಗ.
ಸಂಜು ನಡಿ ಹೋಗೋಣ. ಹೋಗಂಬಾರ ನನ್ನ ಬಾಜುಕ. इनायत कलील का जहाज वापस जा रहा है भाई। क्या साहब बच गए मुंबई? पूज्याय राघवेन्द्राय सत्य धर्म रताय च भजतां कल्पवृक्षाय ममतां कामधेनुवे. ಯೋಧ ಈ ನಾಡನ್ನು ಮೆಟ್ಟಿ ತುಳಿದಾಕಬೇಕೆಂದು ಕಾಲಿಟ್ಟ ಬ್ರಿಟಿಷರ ಜೊತೆ ನಡೆಯಿತು ಭಾರತೀಯ ಯುದ್ಧ. ಈ ರುದ್ರಭೂಮಿಯಲ್ಲಿ ಭದ್ರಕೋಟೆಯನ್ನು ಕಟ್ಟಬೇಕೆಂದು ಕಾಲಿಟ್ಟ ಪಾಕಿಸ್ತಾನದ ಜೊತೆ ನಡೆಯಿತು ಹಿಂದೂಸ್ತಾನಿಯ ಯುದ್ಧ. ಲೇ ಗಜೇಂದ್ರ, ನಾ ಕಣ್ಣಿಟ್ಟ ಎಣ್ಣಿಗಾಗಿ ಇಂದು ನಡೆಯಲಿ ನನ್ನ ನಿನ್ನ ಮಹಾಯುದ್ಧ. ಇದೇನು ಮಿತ್ರ, ಒಬ್ಬನೇ ನಿಂತು ಯಾವ ಶತ್ರುವಿನ ಬಗ್ಗೆ ವಿಚಾರ ಮಾಡುತ್ತಾ ನಿಂತಿರುವೆ? ವಿಚಾರ ಮಾಡಲೇಬೇಕು ಬಾಸ್, ವಿಚಾರ ಮಾಡಲೇಬೇಕು. ನಮಗೆ ಎದುರಾಗಿ ನಿಂತ ಗಜೇಂದ್ರನ ಗರ್ವ ಅಡಗಿಸಲೇಬೇಕು. ರಾಜ ಮುಗಿಸ್ಬೇಕಂತ ಮನಸ್ಸಿನಾಗ ಇಟ್ಕೊಂಡ್ರ ವಿಚಾರ ಮಾಡಲೇಬೇಕು. ರಾಜ ವಿಚಾರ ಮಾಡಲೇಬೇಕು. ಆ ಮಕ್ಕಳ ಕತ್ತಿ ಬೇಗ ಮುಗಿಸಲೇಬೇಕು. ಲೇ ಮರಿಗುಡಿ, ಅವರ ಕತೆ ಮುಗಿಸುವುದಕ್ಕೂ ಮುಂಚೆ ಆ ರಣವಿಕ್ರಮನ ಜಮೀನನ್ನು ವೀಡಿಯೋ ಮಾಡಿಕೊಂಡು ಬಂದಿರುವೆ ತಾನೆ? ವಿಡಿಯೋ ಮಾಡಿಕೊಂಡು ಬಂದೀವಿ ಬಾಸ್. ಆ ವಿಡಿಯೋದಾಗ ಅಕ್ಕಿ ಒಂದು ಪಕ್ಕ ಮುಡದ್ ನೋಡಿದ್ದೇನೆ. ಯಾ ಮಕ್ಕಳ್ರ, ಏನು ಹೇಳುತ್ತಿರುವಿರಿ? ಸಾವುಕಾರ, ಅದು ಬ್ಯಾರೆ ಯಾವ ಗುಡಿಂದ ಅಲ್ರಿ ಅಪ್ಪ, ಅಕ್ಕಿ ಪಕ್ಕ ನಿಮ್ ಗುಡಿಂದ ಐತ್ ನೋಡ್ರಿ ಅಪ್ಪ. ಏನು ಹೇಳ್ತಿರುವೆ ಶಕ್ತಿ? ಹೇಳಾಕಿನಿ ಏನ್ ಉಳ್ದೈತ್ರಿ ಸಾವುಕಾರ? ನಾವು ವಿಡಿಯೋ ಮಾಡೋ ದಿಕ್ಕಿನ್ಯಾಗ ನಿಮ್ಮ ತಂಗಿ ಆ ಗಜೇಂದ್ರನ್ ಜೋಡಿ ತೆಕ್ಕಿ ಬಡ್ಕೊಂಡ್ ನಿಂತಲ್ರಿ ಅಪ್ಪ. ಬೇಕಾದ್ರೆ ನೋಡ್ರಿ ಅಪ್ಪ, ಈ ಕ್ಯಾಮ್ರಾದಾಗ ಸೆಟ್ ಆಗೈತಿ. ಲೇ ಗಜೇಂದ್ರ,
ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡಿದ್ದಲ್ಲದೆ ಈಗ ನನ್ನ ತಂಗಿಯ ಮೇಲೆ ಕೆಟ್ಟ ಕಾಮದ ಕಣ್ಣು ಹಾಕಿರುವಿಯ ಕೆಟ್ಟ ಸೋಳಿಯ ಮಗನೇ. ಇನ್ನು ಮೇಲೆ ನಿನ್ನ ಮನೆತನ ಸರ್ವನಾಶ. ಸರ್ವನಾಶ ಸರ್ವನಾಶ ಮಾಡಲೆಂದೇ ಸದಾ ಸಿದ್ಧನಾಗಿರುವ ಈ ರೌಡಿ ರಾಜನಿಗೆ ಅಪ್ಪಣೆ ಕೊಟ್ಟು ನೋಡಿ ಬಾ. ಈಗಿಂದೀಗಲೇ ಸರ್ವನಾಶ ಮಾಡಬಲ್ಲ ಈ ರೌಡಿ ರಾಜ. ಸರ್ವನಾಶ ಮಾಡಲೇಬೇಕು ರಾಜ, ಸರ್ವನಾಶ ಮಾಡಲೇಬೇಕು. ಅಲ್ಲಿವರೆಗೂ ನೆಮ್ಮದಿವಿಲ್ಲ ಈ ನಂಜೆ ಗೌಡನಿಗೆ. ಮಾರುಗುಡಿ, ಒಳಗೆ ಹೋಗಿ ಡ್ರಿಂಕ್ಸ್ ತೆಗೆದುಕೊಂಡು ಬಾ. ಆಯ್ತು ಬಾಸ್, ಈಗಿಂದೀಗಲೇ ಹೋಗಿ ಡ್ರಿಂಕ್ಸ್ ತೆಗೆದುಕೊಂಡು ಬರುತ್ತೇನೆ. ಕಾಫಿ ತೆಗೆದುಕೋ. ಬೆಂಕಿ ಹಚ್ಚು ಈ ನಿನ್ನ ಕಾಪಿಗೆ. ಒಬ್ಬಳೆ ತಂಗಿ ಮುದ್ದಾಗಿ ಬೆಳೆಸಿದಿನಲ್ಲ, ಅದು ನನ್ನ ದೊಡ್ಡ ತಪ್ಪು. ಯಾಕಣ್ಣ, ಏನಾಗಿದೆ ನಿನಗೆ? ಒತ್ತು ಹಿಡಿದಿದೆ ಸೋಣ, ಒತ್ತು ಹಿಡಿದಿದೆ. ನೀನು ಆ ಗಜೇಂದ್ರನನ್ನು ಪ್ರೀತಿ ಮಾಡುವುದು ನಿಜ ತಾನೇ? ಇದು ಸುಳ್ಳು. ಸುಮ್ಮನೆ ನನ್ನ ಮೇಲೆ ಅಪವಾದ ಹೊರಿಸ್ಬೇಡ. ಯಾಕೆ ಸುಳ್ಳು ಹೇಳ್ತೇವೆ ತಂಗಿ? ನೀನು ಆ ಗಜೇಂದ್ರನ್ ಜೋಡಿ ಡಣಕ್ ಡಣಕ್ ಅಂತ ಡ್ಯಾನ್ಸ್ ಮಾಡಿದ್ದ, ನಾವೆಲ್ಲ ಸೆಟ್ ಮಾಡ್ಕೊಂಡೇವೆ. ಅಣ್ಣ, ಇವರ ಮಾತನ್ನ ನಂಬಬೇಡ. ನಾನು ಗಾರ್ಡನಲ್ಲಿ ಒಂಟಿಯಾಗಿ ಹೋಗ್ಬೇಕಾದಾಗ ಇಲ್ಲಿ ನಿಂತಿದ್ದಾನಲ್ಲ ಈ ನೀಚ, ಇವನು ನನ್ನ ಬಲಾತ್ಕಾರ ಮಾಡಲು ಬಂದ. ಆವಾಗ್ಲೇ ಆ ಗಜೇಂದ್ರ ಬಂದು ನನ್ನನ್ನು ಕಾಪಾಡಿದ್ದು. ಏನು ಹೇಳುತ್ತಿರುವೆ ಸುವರ್ಣ? ಅನ್ನ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣು ಹಾಕುವ ಕಟುಕ ನಾನಲ್ಲ. ನೀನು ಮಾಡಿದ ತಪ್ಪನ್ನು ಮುಚ್ಚಿ ಹಾಕುವುದಕ್ಕಾಗಿ ನಿನ್ನ ಮೇಲಿದ್ದ ಅಪರಾಧವನ್ನು ನನ್ನ ಮೇಲೆ ಓಡಿಸಬೇಡ. ಏ, ಮುಚ್ಚ ಬಾಯ್ನ. ನಿನ್ನ ಊಸರ ಬಳ್ಳಿ ನಾಟಕವನ್ನ ನನ್ನ ಮುಂದೆ ತೋರಿಸ್ಬೇಡ. ಅಣ್ಣ, ಇವನಿಷ್ಟೆಲ್ಲ ಮಾಡಿದ ಮೇಲೆ ಸುಮ್ಮನೆ ಯಾಕೆ ನಿಂತಿದ್ಯಾ? ತೆಗೆದುಕೊ ನಿನ್ನ ಬಂದೂಕನ್ನ, ಸುಟ್ಟು ಹಾಕು ಇವನನ್ನ. ಸುಟ್ಟು ಹಾಕಬೇಕಾದದ್ದು ಅವನನ್ನಲ್ಲ, ನಿನ್ನನ್ನು. ನೀನಿನ್ನು ಬದುಕಿರಬಾರದು. ಆರಿಸ್ಬೇಡ್ರಿ ಅಪ್ಪ ನಮ್ ಸುವರ್ಣವ್ರಿಗೆ ಗುಂಡ ಆರಿಸ್ಬೇಡ್ರಿ ಸಾವುಕಾರ. ಬೇಕಾದ್ರೆ ಆರ್ಸನಂದ್ರೆ ಆ ಗಜೇಂದ್ರನ್ ಚಂಡ. ಏಯವ್ವ ತಂಗಿ ಸುವರ್ಣ, ನೀನಿನ್ ಒಳಗ್ ನಡಿಯವ್ವ, ನೀನಿನ್ ಒಳಗ್ ನಡಿ. ಮಾಡೋದೆಲ್ಲ ಮಾಡಿ ಒಳಗ್ ಹೋಗಂತ. ನಿನ್ಗೆ ಗೊತ್ತಾಗಲ್ಲವ, ನೀನಿನ್ನು ಸಣ್ಣ ಹಾಕಿ ನೀನ್ ಒಳಗ್ ನಡಿ. ನಾನು ನಮ್ ಗೌಡ್ರಿ ಸಮಾಧಾನದಿಂದ ತಿಳಿಸಿ ಹೇಳ್ತೀನಿ. ಚೆಂಡು ಹಾರಿಸಕ್ಕಂತ ಮೊದಲು ಈ ಗುಂಡು ಹಾಕು ಸಾವುಕಾರ. ಏ ಶೆಟ್ಟಿ, ಮೊದಲು ಎಲ್ಲರಿಗೂ ಗುಂಡು ಹಾಕಿಕೊಡು, ಆ ನಂತರ ಆ ಗಜೇಂದ್ರನ ಚೆಂಡು ಹಾರಿಸನಂತೆ. ಆತ ಬರ್ರಿ ಸಾವುಕಾರ, ಇಲ್ಲಿ ಕುಂತಾರದಲ್ರಿ, ಇವ್ರು ಕುಂತಾರ್ಗೆ ಶೆಟ್ಟಿ ಕುಡಿತಾನಂತ ಅನುಮಾನ ಆಗಬಾರ್ದಂದು ಬಿಸ್ಲೇರಿ ಬಾಟ್ಲಿಗೆ ವ್ಯವಸ್ಥೆ ಮಾಡಿಬಿಟ್ಟಿನಿ. ಬರ್ರಿ ಬಾಟ್ಲಿನ ಎತ್ತು ಬಿಡ ಬರ್ರಿ.
ಅಭಿಮಾನಿಗಳಿಗೆ ನಮಸ್ಕಾರ. ವೆಲ್ಕಮ್ ಧರ್ಮರಾಜ, ವೆಲ್ಕಮ್. ಇಲ್ಲಿಗೆ ಬಂದ ಕಾರಣ? ಕಾರಣವಿದೆ ಗೌಡ್ರೆ, ಕಾರಣವಿದೆ. ಇದೇ ರಾಜಕಾರಣಿಗಳನ್ನು ನಿನ್ನ ಕಪಿಮುಷ್ಟಲ್ಲಿ ಹಿಡಿದುಕೊಂಡು ನಮ್ಮ ರೈತಾಪಿಕ ಜನರಿಗೆ ಸರ್ಕಾರದಿಂದ ಸೇರಬೇಕಾದ ಬೀಜ ಗೊಬ್ಬರ ಸಾಲ ಸೌಲಭ್ಯಗಳನ್ನು ನೀನೊಬ್ಬನೇ ಎತ್ತಿ ಹಾಕಿಕೊಂಡು ಮೆರೆತಲ ಕತ್ತೆ ನಾಚಿಕೆ ಆಗಬೇಕು ನಿನ್ನ ಎಷ್ಟು ಜನ್ಮಕ್ಕೆ. ಕುತ್ತೆ, ಇಡೀ ರೈತರನ್ನೇ ನಡುಗಿಸುವ ನನ್ನ ಗೆಳೆಯನ ಮುಂದೆ ನಿನ್ನ ಗಂಟೆ ಬಾರಿಸಿದರೆ ಏನು ಪ್ರಯೋಜನವಿಲ್ಲ. ಮೊದಲು ನಿನಗಾದ ಅನ್ಯಾಯವನ್ನು ಅಷ್ಟೇ ಹೇಳಿಕೋ. ಲೇ ಕತ್ತೆ, ನಮ್ಮಂತ ರೈತರ ಆಶೆಯನ್ನು ಕಸಿದುಕೊಂಡು ಅನ್ಯಾಯದಿಂದ ಅರಮನೆ ಕಟ್ಟಿ ಅದೇ ಅರಮನೆಯಲ್ಲಿದ್ದ ಕೋಟೆ ನೋಟನ್ನು ನಮ್ಮ ವಿಕ್ರಮನ ಕೈಯಲ್ಲಿ ಕೊಟ್ಟು ಅರೆಸ್ಟ್ ಮಾಡಿಸಿ ಜೈಲಿಗೆ ಕಳಿಸಿದರಲ್ಲ, ಸುಮ್ಮನೆ ಬಿಡ್ತಾನೆಂದ ತಿಳಿದ್ಯಾ ಈ ರೈತ? ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕುತ್ತಾನೆ. ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಬೊಗಳಬೇಡ. ಏ ಧರ್ಮ, ನನ್ನನ್ನು ಮುಟ್ಟಲು ಬಂದರೆ ನಿನ್ನನ್ನು ಕಟ್ಟಿ ಹಾಕಿ ಮೆಟ್ಟಿಸಿಳಿವೆ ಈ ನಿನ್ನ ಕೆಟ್ಟ ಶರೀರವನ್ನ. ಲೇ ಸಿಟ್ಟಿ ಮರಿಬಿಡಿ, ಕಟ್ಟಿ ಹಾಕುವ ಈ ಕೆಟ್ಟ ರೈತನನ್ನು. ಲೇ ಕತ್ತೆ, ಲೇ ಸೊಕ್ಕಿನ ಸಾಹುಕಾರ, ಈ ರೈತನೇ ರಾಷ್ಟ್ರದ ಸಂಪತ್ತು. ಈ ರೈತ ಭೂಮಿ ಬಿತ್ತಿ ಬೆಳೆದಿದ್ದರೆ ಸತ್ತು ಹೋದವರು ನಿಮ್ಮಂತ ಬಂಡ ಶ್ರೀಮಂತರು. ಈ ರೈತನನ್ನು ಕಟ್ಟಿ ಹಾಕಿ ಮೆಟ್ಟಿ ಸೆಳೆದರೆ ಮಟ್ಟಿಗೆ ಮಣ್ಣು ತಿಂತೇನೆ ರಂಕೋಣ. ಲೇ ತಿರಬೋಕಿ ನನ್ನ ಮಗನೇ, ಚಿನ್ನದ ಚಿಹ್ನೆಯನ್ನೇ ಚಿಮ್ಮುವ ಈ ಶ್ರೀಮಂತನಿಗೆ ನಿನ್ನಂತ ರೈತನ ಅವಶ್ಯಕತೆ ಬೇಕಾಗಿಲ್ಲ. ಈಗ ನಿನ್ನನ್ನು ಯಾರು ಬಿಡಿಸಿಕೊಳ್ಳುತ್ತಾರೋ ನಾನು ನೋಡಿಕೊಳ್ಳುತ್ತೇನೆ. ಲೇ ಅಲಕ ನನ್ನ ಮಕ್ಕ, ಈ ರೈತನನ್ನು ಕಟ್ಟಿ ಹಾಕಿದರೆ ಕಟ್ಟಿ ಹಸುರ ಶಾಲೆಯನ್ನು ಕಟ್ಟಿಕೊಂಡು ಉಸಿರುಗಟ್ಟಿ ದುಡಿಯುವ ಈ ನಮ್ಮ ರೈತ ಬಾಂಧವರು ನಿಮ್ಮನ್ನು ಮೆಟ್ಟಿಲಿಂದ ಹೊಡಿತಾರೆ. ಎತ್ತರದಿಂದ ಮಾತನಾಡಿ. ಎತ್ತರ ನನಗೆ ಎಚ್ಚರಿಕೆ ಮಾತು ಹೇಳಿದರೆ ಬಿಚ್ಚಿ ಬಿಡುತ್ತೇನೆಂದು ತಿಳಿದುಕೊಂಡಿಯೇನೋ ಉತ್ತ ಸೋಳಿಯ ಮಗನೇ. ಏ ಮರಿಗುಡಿ, ಇವನ ಮೈ ಚರ್ಮ ಬಿಚ್ಚಿ ಬೀಳವರಿಗೆ ಬಾರಿಸು ಈ ಬಂಡ ಬಟ್ಟಿಯ ಮಗನನ್ನು. ನಮ್ಮ ದಣಿಯ ಮನೆಗೆ ಬಂದು ನಮಗೆ ಸಿಕ್ಕಂತೆ ಮಾತನಾಡುತ್ತಿರುವೇನೋ ಸೊಕ್ಕಿನ ಕುನ್ನೆ. ತಾಳ ಮಗನ. ನನಗೆ ಸಿಟ್ಟು ಬಂತಂದ್ರೆ ಸಾಕ್ರಿ ಸಾವುಕಾರ. ಸೇಟ್ ಲೋಡ್ ಮಾಡ್ತೀನಿ, ಬಿಟ್ಟು ಬಿಡ್ರಿ. ಆ ಮಗನ ಒಂದ್ ಕೈ ನೋಡ್ಕೊಂಡೆ ಲೇ ನೀತಿಗಟ್ಟ ಲಾಯಕ ನನ್ನ ಮಕ್ಕಳ, ನನ್ನನ್ನು ಕಟ್ಟಿ ಹಾಕಿ ಹೊಡೆದರೆ ನೀವೇನು ರೌಡಿಗಳಲ್ಲ, ಬಾಡಿಗಳ. ಕಟ್ಟಿದ ಹಗ್ಗವನ್ನು ಬಿಚ್ಚಿ ನೋಡಿ ರಚ್ಚಿಗೆದ್ದರೆ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜ್ಯದಲ್ಲಿ. ಲೇ ಮಾರಿಬಿಡಿ, ಈ ಕೆಟ್ಟ ಸೂಳೆ ಮಗನನ್ನು ಸುಟ್ಟು ಹಾಕೋದಕ್ಕೆ ನಮ್ಮ ತೋಟದಲ್ಲಿ ಕಟ್ಟಿಯನ್ನು ಕೂಡಿ ಹಾಕೋ, ಇವನನ್ನು ಸುಟ್ಟು ಹಾಕಿ ಬಿಡೋಣ. ಬೇಗ ಬೇಗ ಹೊತ್ತುಕೊಂಡು ಬನ್ನಿ ಬಾಸ್. ಈ ಬೋಳಿ ಮಗನ ಎಡನ ನಿಂತು ನೋಡಲಿ ನಮ್ಮ ಊರಿನ ಜನ.
ಲೇ ಧರ್ಮ್ಯ, ಇನ್ನು ನಿನ್ನ ಸೊಕ್ಕು ಅಡಗಿದಂತೆ ಕಾಣುವುದಿಲ್ಲ. ನಿನ್ನ ಸೊಕ್ಕು ಅಡಗಬೇಕಾದರೆ ನಾನು ನಿನಗೆ ತಕ್ಕ ಶಿಕ್ಷೆ ಕೊಡಲೇಬೇಕು. ಇದೇ ಚಾಟಿಯಿಂದ ನಿನ್ನ ಕಥೆಯನ್ನು ಮುಗಿಸಿ ಬಿಡುತ್ತೇನೆ. ಸಾಕು ನಿಲ್ಲಿಸು ನಿನ್ನ ಸೂರ್ಯನ ಶೌರ್ಯವನ್ನು. ಇನ್ನೊಂದು ಏಟು ನಮ್ಮಣ್ಣನ ಮೇಲೆ ಬಿದ್ದಿದ್ದೆ ಆದ್ರೆ ಈ ಗಜೇಂದ್ರನ ಕೊಡ್ಲೇ ನಿನ್ನ ಕೊರಳೆ ಬೆತ್ತನ್ನು ತಿಳಿದುಕೋ. ಲೇ ಗಜೇಂದ್ರ, ಗರ್ವದಿಂದ ಈ ಗೌಡನ ಮನೆಗೆ ಬಂದು ಗರ್ಜಿಸಿ ಗಂಡು ಕೊಡಲೆ ಎತ್ತಿದರೆ ನಾವೇನು ಗಾಂಡುಗಳಂತ ತಿಳಿದುಕೊಂಡಿರೇನು? ಬಂಡ ಬಟ್ಟಿ ಮಗನೇ, ನಿಮ್ಮಂತ ಪುಂಡರನ್ನು ರುಂಡ ಮುಂಡ ಕತ್ತರಿಸಿ ಪಿಸ್ತೂಲಿನಿಂದ ನಿನ್ನನ್ನು ಸುಟ್ಟಾಕದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಅಲ್ಲ. ಇದೇ ಮಣ್ಣಲ್ಲಿ ತಿನ್ನ ಬೆಳೆಯುವ ನಮ್ಮನ್ನು ಊತು ಹಾಕಲು ಬಂದ್ರೆ ನಿಮ್ಮೆಲ್ಲರ ಕಣ್ಣನ್ನು ಕೆತ್ತು ಕೈಯಲ್ಲಿ ಭಿಕ್ಷೆ ಪಾತ್ರ ಕೊಟ್ಟು ಇದೇ ನಮ್ಮ ಊರ ಜಾತ್ರೆಯಲ್ಲಿ ಭಿಕ್ಷೆ ಬೇಡಲು ಹೊತ್ತದಿದ್ರೆ ನನ್ನ ಹೆಸರು ಗರ್ಜಿಸಿದ ಗಜೇಂದ್ರನೇ ಅಲ್ಲ. ಏ ಗಜೇಂದ್ರ, ನಾನೇ ಗಂಡೆದೆಯ ಗಂಡೆಂದು ಹಾರಾಡಬೇಡ. ಹಾರಾಡಿದರೆ ನನ್ನ ಗುಂಡಿನ ಏಟಿಗೆ ಹಾರಿ ಹೋಗುವುದು ನಿಮ್ಮಿಬ್ಬರ ಪ್ರಾಣ ಪಕ್ಷಿ ನನ್ನ ಕೈಯಿಂದ. ಏ ಗೌಡ, ನಾನೇ ಪುಂಡನೆಂದು ಬಂಡತನ ತೋರಿಸಿ ಗುಂಡು ಹಾರಿಸಲು ಬಂದರೆ ಆ ಬಂದೂಕನ್ನು ನನ್ನ ಮುಷ್ಟಿಯಿಂದ ಮುರಿದು ಹಾಕಿ ನಿಮ್ಮೆಲ್ಲರನ್ನು ಮಟ್ಟ ಹಾಕದಿದ್ದರೆ ನನ್ನ ಹೆಸರು ರೊಚ್ಚಿಗೆದ್ದ ಗಜೇಂದ್ರನೇ ಅಲ್ಲ. ತಮ್ಮ ತಡಕರ್ಲಿ ತಮ್ಮ ತಡಕ ಮಟ್ಟ ಹಾಕ್ತೀನಂತ ಬಂದು ಎಷ್ಟೋ ಜನಗಳು ನಮ್ ಗೌಡ್ರ ಮನೆ ಚಟ್ಟ ಕಟ್ಕೊಂಡೋಗಿರ್ಲಿ ತಮ್ಮ ಚಟ್ಟ ಕಟ್ಕೊಂಡೋಗಿರ. ಸುಮ್ಮನೆ ನಮ್ ಗೌಡ್ರಿಗೆ ಒಂದ್ಸಲ ಮಾಡುದು ಹೊಂಟೋಗಲಿ ಅಪ್ಪ ಹೊಂಟೋಗ. ಸುಮ್ಮನೆ ಹೋಗಲು ಬಂದಿಲ್ಲ ಸಟೆ, ಕಟ್ಟಿ ಹಾಕಿದ ನಮ್ಮ ಅಣ್ಣನನ್ನು ಬಿಡಿಸಿಕೊಂಡಲು ಹೋಗಲು ಬಂದಿದ್ದಾನೆ ಈ ಕಲಿಯುಗದ ಗಜಕ್ಕೆ ಸರಿ. ಸುಮ್ಮನೆ ನಮ್ಮ ಅಣ್ಣನನ್ನು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಹಾರಿ ಹೋಯಿತು ನಿಮ್ಮ ಪ್ರಾಣವಾಯು. ಸಟ್ಟಿ ಬಿಟ್ಬಿಡ್ರಿ ಆ ಮಗನ, ಇಲ್ಲ ಅಂದ್ರೆ ನಮ್ ತಲೆ ಚಪ್ಪಟಿ ಬರ್ದನ್ರಿ. ಆಮೇಲೆ ಬಂಡೆ ಸಿದ್ಧ ಮಣ್ಣ ಕೆಂಪಣ್ಣ ತಿನ್ನಲಾಗತ್ರಿ ಅಪ್ಪ ತಿನ್ನಲಾಗತ್ತೆ. ಸಟ್ಟಿ ಬಿಟ್ಬಿಡ್ರಿ ಆ ಮಗನ. ಏ ರಾಜ, ಬಿಚ್ಚಿ ಬಿಡುವ ಬಡವನನ್ನು. ಆಯ್ತು ಬಾಸ್, ಈಗಲೇ ಬಿಚ್ಚಿ ಬಿಡುತ್ತೇನೆ. ಲೇ ದುಷ್ಟಗೌಡ, ಮತ್ತೆ ನನ್ನ ಮನೆತನದ ಮೇಲೆ ಅನ್ಯಾಯ ಮಾಡಿದರೆ ನಿಮ್ಮೆಲ್ಲರನ್ನು ಮಣ್ಣು ಮುಕ್ಕಿಸುವುದಕ್ಕಾಗಿ ಬಂದೇ ಬರುತ್ತಾನೆ ಈ ಕಲಿಯುಗದ ಗಜಕ್ಕೆ ಸರಿ. ಅಣ್ಣ ನಡಿ ಹೋಗೋಣ. ನಡೀತಮ್ಮ ಹೋಗೋಣ. ಹೋಗು ಗಜೇಂದ್ರ ಹೋಗು. ನಿನಗೊಂದು ನಾ ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಅಲ್ಲ. ಹೋಗು ಗಜ ಹೋಗು. ಈ ಸೇಡಿನ ಪ್ರತೀಕಾರ ನಾನು ತೀರಿಸಿಕೊಳ್ಳಬೇಕಾದರೆ ನಾಳೆ ಆ ಸೂರ್ಯ ಮುಣಗೋದರೊಳಗಾಗಿ ನಿನ್ನ ಹೆಂಡತಿ ಸೀಲಾರಣ ಅಂದಾಗ ತೀರುವುದು ಈ ಗೌಡನ ಹಠ. ಅನಂತರ ಹಾರಿ ಹೋಗುವುದು ನಿನ್ನ ಘಟ. ಏ ಶಕ್ತಿ, ನಡೆ ಹೋಗೋಣ. ಹಾಕ್ ಬರ್ರಿ ಸಾವುಕಾರ, ಸಟ್ಟು ಹೋಗ್ರಿ. ಎಲ್ಲ ಒಳ ಸಮಾಧಾನದಿಂದ ತಿಳಿಸಿ ಹೇಳ್ತೀನಿ. ಬರ್ರಿ ಅಪ್ಪ ಬರ್ರಿ, ಹೋಗಂ ಬರ್ರಿ. ಬರ್ರಿ ಸರ್, ಬರ್ರಿ, ಬರ್ರಿ. ನಡೆ ಗೌಡ, ನಡೆ. ನೀನು ಎಂತೆಂತ ಆಟ ಆಡಿ ಅಂತ ಈ ಶೆಟ್ಟಿ
ಐತಿ ಗೊತ್ತು, ನನ್ನ ವಾಸ್ತವದ ಪ್ರಕಾರ ಆಮೇಲೆ ಐತಿ ನಿನಗೆ. ಗೃಹ ಸ್ವರಾಜ ಹಾಗೂ GS ನಾಗರಾಜ್ ಅವರು ನನಗೆ 500 ರೂಪಾಯಿ ಹೈರ್ ಮಾಡ್ತಾರೆ. ಅವರಿಗೆ ನನ್ನ ಕಡೆಯಿಂದ ವಂದನೆಗಳು. ಛೇ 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 ಭಾಳ ಹೆಚ್ಚಾದ್ರಿ ನನ್ನ ಓರಿ ಕಾಟ. ಅವನವನು ಶೇಂಗಾ ಹೊಟ್ಟು ತಿನ್ನೋದು ಬಿಟ್ಟು ಬೋಂಗ ಒದರಿಕ್ಕಿಂತ ನಿಲ್ತೈತ್ರಿ. ಯಾಕಂದ್ರ ಹಸಿರು ಹುಲ್ಲಿಗೆ ಜೊಲ್ಲು ಸುರಿಸ್ಕೊಂತ ನಿಲ್ತೈತ್ರಿ ನನ್ನ ಓರಿ. ಯಾವುದೋ ಒಂದು ಪೋರಿ ಮೇವಿನ ಗಂಟು ಹೊತ್ಕೊಂಡು ಇಟ್ಲಾ ಕಡೆನ ಬರಕತ್ತಾಳ. ಬರ್ಲಿ ಬರ್ಲಿ ಮೇವಿನ ಗಂಟು ಇಸ್ಕೊಂಡು ಮನೆ ಕಡೆ ಹೊಂಟ್ರಾತ. ಯಾರದಿರಿ ಬೈಯವರ ಸ್ವಲ್ಪ ನಿಲ್ತಿರೇನ್ರಿ? ರೀ ಮಂಜು ಅವರ ಯಾಕ್ರಿ ಬೆನ್ನ ಹತ್ತಿದಂಗೆ ಬೆಕ್ಕಂಗೆ ಹತ್ತಿದ್ರ ಯಾಕಂಗತ್ತೀರಿ? ಓ ನೀ ನನ್ನ ಹಳೆ ಡಬ್ಬಿ ಸೇವಂತಿ, ನಾ ಬೆಕ್ಕಿಡಿಯವಲ್ಲ ಚಿನ್ನ. ನಿಮ್ಮಂತ ಹರಿಯ ದುಡಿಯರ ಪ್ರಕಾರ ಹಿಡಿಯವ. ಯವ್ವ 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 ಪ್ರಕಾರ ಹಿಡಿವ ಪಾರಲ್ಲೇ ಪ್ರಕಾರ ಹಿಡಿಬೇಕಂದ್ರ ನಮ್ಮಪ್ಪ ಪರ್ಮಿಷನ್ ಕೇಳ್ಬೇಕ ನನ್ನ ರಾಜ. ನಿಮ್ಮಪ್ಪನ ಪರ್ಮಿಷನ್ ಯಾಕೆ ಬೇಕಾ ಪೋರಿ? ನಂದು ನಿಂದು ಮನಸ್ಸು ಒಂದ ಐತಿ ಅಂದ ಮೇಲೆ ಇನ್ಯಾರ್ದೈತಿ ಅಂಜಿಕೆ? ನೀನು ಹ್ಞೂ ಅಂದ್ರ ಹಿಂದ ಮಾಡಿಬಿಡೋಣ ಫಸ್ಟ್ ನೈಟ್. ಯಪ್ಪ ಫಸ್ಟ್ ನೈಟ್ ಬೇಡ ಲಾಸ್ಟ್ ನೈಟ್ ಬೇಡ, ನಿನ್ ಜೊತೆ ಇದ್ರ ನಮ್ದೆಲ್ಲ ಮುಗಿದ್ ಕತಿ. ನಾನ್ ಬರ್ತೀನಿ, ಸರಿ ದಾರಿ ಬಿಡು. ಮಾತ್ನಾಗ ಮಳು ಮಾಡಿ ಹೋಗ್ಬೇಡ ನನ್ನ ತಳ್ಳಿ. ಹೋದ್ರು ಬರೋದಿಲ್ಲ ನೀ ಒಳ್ಳಿ ಅಂದಂಗ ಯಾರು ಹೊಲಕ್ ಇಲ್ಲಿ ಕುಂತಾರ ಹೊಲಕ್ ಮೇಗ್ ಹೋಗಿದ್ಯೋ ನನ್ನ ಕಳ್ಳಿ. ನಿನ್ ನಾವು ನಾ ಕಳ್ಳಿ ಅಂತೀಯಲ್ಲ, ಯಾರು ಎಲ್ಲಕ್ ನಾನ್ ಯಾಕೆ ಹೋಗ್ಲ? ನನ್ ರಣಧೀರ. ಆ ಸಂಜು ಇದ್ದ ನೋಡು, ಸಂಜು ಬಾಜುಕ್ ಹೋದ, ಅವನ ನನ್ ಶೂರ, ಅವನ ಎಲ್ಲ ಮಾಡಿ ಪೂರ ಕಳಿಸ್ದ ನೋಡು. ಆ ಸಂಜೆ ನನ್ನ ಮಗ ಮಾಡಿ ಕಳ್ಸ್ಯಾನ. ಹೋದ್ರು ನನ್ನ ಮಾನ ಹೋತು, ಹೋದ್ರು ನನ್ನ ಮರ್ಯಾದೆ ಹೋತು, ಇನ್ನೇನು ಉಳಿತು? ಅಲ್ಲ ಸೇವಂತಿ, ನೀ ಸಣ್ಣೋಗಿರುತ್ತಲ ಸಲಿಗೆಯಿಂದ ಶಾಲೆಗೆ ಕರ್ಕೊಂಡು ಹೋಗ್ತಿದ್ದೆ. ನೀನು ಸಿಂಬಳದ ಗೊಣ್ಣಿ ತೆಗೆದ್ರು ಹೊಟ್ಟೆ ಬೆಣ್ಣಿ ಮಾಡಿ ತಿನ್ಸಿದ ಮಾಡ್ತೀನ ನನ್ನ ಹುಡುಗಿ. ನೀ ಶಾಲೆಗೆ ಬರೋದಿಲ್ಲ ಅಂದ್ರ ಸಾಕು, ಸೈಕಲ್ ಮೇಲೆ ಕರ್ಕೊಂಡು ಹೋಗಿ ಶಾಲೆಯಿಂದ ಸಾಕಾಗ ಒಂದು ಸರ್ಕಸ್ ಮಾಡಿ ಸಮಾಧಾನ ಮಾಡ್ತಿದ್ನಲ್ಲ ನನ್ನ ಬೋರಂಗಿ. ನಿನಗೆ ಹೆಂಗಾರ ನನ್ನ ಮರಿ ಹಂಗ ಮನಸ್ಸಾತು ನನ್ನ ಮದನಾರಿ. ಏನ್ ಬಂದಿದ್ದೀನಿ ನೀ? ಯಾಕಂಗ ಮನುಷ್ಯ ಸತ್ತ ಹಳಂಗತ್ತೀಯಲ್ಲ ಯಾಕ? ಆ ಸಂಜೆ ನನ್ನ ಮಗ ನಿನ್ನ ಬೇರ್ನೆ ಪರ್ನೆ ಕರ್ಕೊಂಡೋಗಿ ಮಾಡ್ಯಾನಂದ್ರ ಅವಳದು ಬಿಟ್ಟಿನ ನಗೋಬಕ್ಕ ನಿಮ್ಮವನು. ನಿನ್ನವನ ಅವ ಏನ್ ಮಾಡ್ಯಾನ ತಡಕತ್ತಿ ನೀನು? ಆ ಸಂಜೆ ನನ್ನ ಮಗ ನಿನ್ನ ಬೇರ್ನೆ ಪರ್ನೆ ಕರ್ಕೊಂಡೋಗಿ ಕೈ ಆಡ್ಸಿ ಲವ್ ಮಾಡ್ಯಾನ. ಹುಡುಗಿ ಲವ್ ಮಾಡ್ಯಾನ. ಆ ಮುಸಡಿ ಲವ್ ಆದ್ರೂ ಮಾಡಕ್ ಬರ್ತದೇನು? ಲವ್ ಮಾಡಿಲ್ಲ ಯಪ್ಪ ದೇವನ್ ಮುಖ. ನನ್ನ ಹಂಬ ಹಾ ಅಂತ ಅನ್ನಕತ್ತಿದ್ದ, ಅದಕ್ಕೆ ಮೇವ್ ಕಟ್ಟಿ ಪೂರ ಕಳ್ಸಿಟ್ಟ ನೋಡು. ಹೆಂಗಂತ ತಿನ್ನಾಕ್ಳು ಅಮ್ಮ ಅಂತೈತಿ. ಹೌದಾ? ಹಂಗಾದ್ರ ಆ ಸಂಜೆ ನನ್ನ ಮಗ ನಿನ್ನ ಏನು ಮಾಡಲ್ಲ ನನ್ನ ಚಿನ್ನ. ಆ ಸಂಜೆ ಏನು ಮಾಡಿಲ್ಲ ನನ್ನ ನನಗೆ ಮೊದಲ ಎಷ್ಟು ಜನ ಕಲ್ಕಿಸಿದ್ದಾನ. ನನಗೆ ಮೊದಲ ಗೊತ್ತಿತ್ತು ಆ ಸಂಜೆ ನನ್ನ ಮಗನ್ ಎಲ್ಲಿ ನಾಟಿದ್ರು ಇಲ್ಲಿ ನಾಟಲ್ಲ ಅಂತ ನನಗೆ ಮುಂಚೆನ ಗೊತ್ತಿತ್ತು. ಈ ನಿನ್ನ ಮಾತು ಕೇಳಿ ಹೀಗಾತ ನೋಡ ನನಗ ಸಮಾಧಾನ. ಈಗ ನೀನ ಕೊಡು ನನ್ನ ಪ್ರೀತಿಗೆ ಒಂದು ಬಹುಮಾನ. ಅಲ್ಲ ಗೊತ್ತಿದ್ರು ಮತ್ತೆ ಯಾಕೆ ನೀನ್ ನನ್ನ ಕೇಳ್ತಿ ಅಂತ ನನಗೆ ಅರ್ಥ ಆಗೋದು. ಅದು ಹೋಗ್ಲಿ ಬಿಡು, ಮತ್ತೊಂದು ಬಹುಮಾನ ಕೊಡು. ನಾ ಕೊಡುವೆ ನಿನಗೊಂದು ಬಹುಮಾನ. ಈ ಆಡಿ ಅರಸಿದರೆ ಆಗುವುದು ನನಗೆ ಸಮಾಧಾನ. ಹೊಡಿ ಹಾಗಾದ್ರೆ, ಹೊಡಿ ಸಾವುಗೆ ಮತ್ತೆ. ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ. ಹಗಲು ಹನ್ನಗಿಲ್ಲ, ರಾತ್ರಿ ಹನ್ನಗಿಲ್ಲ, ಬೆಳಕು ಹನ್ನಗಿಲ್ಲ, ಕತ್ತು ಹನ್ನಗಿಲ್ಲ. ಮಾಡಿದ್ದೆ ಹುಡುಗಿನ ಮಾಡಿದ್ದೆ.
ರೈತ ರಾಜ್ಯಕ್ಕೆ ನೀನೊಬ್ಬನೇ ಮಹಾರಾಜನೆಂದು ತಿಳಿದು ನನ್ನ ಮೇಲೆ ಕೋಟಾ ನೋಟಿನ ಜಾಲ ಬೀಸೆ ನನ್ನನ್ನು ಜೈಲಿಗೆ ಕಳುಹಿಸಿ ಕೇಕೆ ಹಾಕಿ ನಗುತ್ತಿರುವೇನಲೇ ಕೆಟ್ಟ ಸೂಳೆಯ ಮಗನೇ. ನನ್ನಂತ ವೀರನಿಗೆ ನೀ ಮೋಸದ ಹಾದಿ ತೋರಿಸಿದರೆ ನಿನ್ನಂತ ಏಡಿಗೆ ನಾನು ಸಾವಿನ ದಾರಿ ತೋರಿಸಲೇಬೇಕು. ಲೇ ಬಂಡೆಗೌಡ, ನೀ ಮಾಡಿದ ಅನ್ಯಾಯದ ಪುಟಗಳನ್ನು ಒಂದೊಂದೇ ನೆನೆಸಿಕೊಂಡರೆ ಪುಟಿದೇಳುತ್ತದೆ ನನ್ನ ಮೈಯಲ್ಲಿರುವ ಆಕಾಶದ ಕಟ್ಟೆ. ಲೇ ಸೊಕ್ಕಿನ ಗೌಡ, ಕಂಡವರ ರುಂಡಾರಿಸುವುದಕ್ಕೆ ನೀನೊಬ್ಬನೇ ಪುಂಡ ಪ್ರಚಂಡನೆಂದು ತಿಳಿಯಬೇಡ. ನಿನ್ನಂತ ತಾಯಿ ಗಂಡರ ರುಂಡಾರಿಸಲೆಂದೇ ಜೈಲಿನಿಂದ ದಿಕ್ಕೆಟ್ಟು ಬಂದಿದೆ ಈ ಗಂಡದೆಯ ಗಂಡ ಒಲೆ. ಲೇ ಗೌಡ, ನಾಟಕದಲ್ಲಿ ಇಲ್ಲಿಯವರೆಗೆ ಒಂದು ಲೆಕ್ಕ, ಇನ್ನು ಮೇಲೆ ಒಂದು ಲೆಕ್ಕ. ಸೊಕ್ಕಿನ ಗೌಡ, ನಿನ್ನ ಅನ್ಯಾಯದ ಆಟ ಗೆಲ್ಲುತ್ತೋ ನನ್ನ ನ್ಯಾಯದ ಹೋರಾಟ ಗೆಲ್ಲುತ್ತೋ ನೋಡೇ ಬಿಡೋಣ. ಲೇ ಸೊಕ್ಕಿನ ಗೌಡ, ಇನ್ನು ಮೇಲೆ ಬರುವೆ ನಿನ್ನ ಪ್ರಾಣ ತೆಗೆಯುವ ಯಮರಾಜನಾಗೆ. ಧರ್ಮರಾಜ, ಲೇ ಧರ್ಮರಾಜ, ಯಾರು? ಎಸ್ ರಜಾ, ನೀವಾ? ಎಸ್ ರಜಾ, ನಾನೇ ಈ ಊರಿನ ಆಗರ್ಭ ಶ್ರೀಮಂತ ನಂಜೇಗೌಡ. ಅಂದ ಹಾಗೆ ಈ ಮನೆಯಲ್ಲಿ ನಿನ್ನ ಗಂಡ ಹಾಗೂ ನಿನ್ನ ಮಾವ ಎಲ್ಲಿಗೆ ಹೋಗಿದ್ದಾರೆ? ಅವರು ಹೊರಗಡೆ ಹೋಗಿದ್ದಾರೆ. ಬನ್ನಿ ಯಜಮಾನ್ರೆ, ಕುತ್ಕೊಂಡು ಹೋದ್ರೆ. ಕುಳಿತುಕೊಂಡು ಮಾತನಾಡುವುದೇನಿದೆ ಸುರಜಾ? ನೀನು ಹೂ ಅಂದರೆ ನಿನ್ನ ಹೂವಿನ ಮಂಚದ ಮೇಲೆ ಮಲಗಿ ಮಾತನಾಡಬೇಕೆಂಬುದೇ ನನ್ನ ಆಸೆ. ಅಂದರೆ ನಿಮ್ಮ ಮಾತಿನ ಅರ್ಥ? ಅರ್ಥ ಸತ್ತಿಲ್ಲದೆ ಗೆತ್ತಲ ಒಳದಂತೆ ನಿನ್ನ ಮನೆಗೆ ಬಂದು
ನಿನ್ನ ಪ್ರೀತಿಯ ಅರಮನೆ ಕಟ್ಟಬೇಕೆಂದು ಕಾಲಿಟ್ಟ ಈ ಖಳನಾಯಕನ ಅರ್ಥ ಇದು ನಿನಗೆ ತಿಳಿಯದಿದ್ದರೆ ಒಂದು ಹೆಣ್ಣಾಗಿ ಈ ಭೂಮಿ ಮೇಲೆ ಹುಟ್ಟಿದ್ದೇ ವ್ಯರ್ಥ. ಲೇ, ಕಾಮುಕ, ನನ್ನ ಪ್ರೀತಿಯ ಅರಮನೆಯಲ್ಲಿ ಕಟ್ಟಲು ಬಂದ ಗೆದ್ದಲು ಹುಳ ನೀನಾದರೆ ನಿನ್ನನ್ನು ಘಟ ಸರ್ಪದಂತೆ ನುಂಗುವ ಗಂಡು ನನ್ನ ಗಂಡ ಕಣೋ. ಗಂಡ ಅವನೇ ನಿನ್ನ ಗಂಡ. ಈ ಬ್ರಹ್ಮಾಂಡಕ್ಕೆ ನಾನೇ ಪುಂಡ ಪ್ರಚಂಡನಾಗಿರುವಾಗ ನಿನ್ನ ಗಂಡನ ರುಂಡ ತೆಗೆದು ನಿನ್ನಂತ ಗರತಿಯರಿಗೆ ನಾನು ಮೆಂಡನಾಗದಿದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ. ಥು, ನೀಚ, ಸಾವಿರಾರು ಜನರ ಎದುರಿಗೆ ಸಪ್ತಪದಿಯ ತುಳಿದು ತಾಳಿ ಕಟ್ಟಿಸಿಕೊಂಡಿರುವ ಗಂಡನಿರುವಾಗ ನೀನು ಮಿಂಡನಾಗುತ್ತೇನೆ ಎಂದು ಎದುರಿಗೆ ಬಂದರೆ ಒಂದೇ ಒಂದು ಹೊಡೆತದಲ್ಲಿ ನಿನ್ನ ಶಿರ ಹಾರಿ ಹೋಯಿತು. ಎಚ್ಚರ. ಎಚ್ಚರ ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ರುಂಡ ಹಾರಿಸಲು ಬಂದ ನಿನ್ನ ಗಂಡನಿಗೆ ಗುಂಡು ಹಾಕುವ ಗಂಡುಗಲಿ ನಾನು. ಸುಮ್ಮನೆ ನನ್ನವಳಾಗಿ ಸುಖ ನೀಡು ಬಾಚಲುವೆ. ಏಯ್, ಕೈ ಬಿಡು ಮಗಂದ. ನಾಚಿಕೆ ಆಗುತ್ತಿಲ್ಲವೇನೋ ನಿನಗೆ? ನಿನ್ನಂತ ಕಾಮುಕ ಕಲಿಯುಗದ ಕಾಮುಕರಿಗೆ ಸೆರಗು ಹಾಸಲು ನಾನೇನು ನೀತಿಗೆಟ್ಟ ಹೆಣ್ಣಲ್ಲ ಕಣೋ. ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಸರೋಜ. ನನ್ನ ಕಣ್ಣೋಟಿನಲ್ಲಿ ಕಂಗೊಳಿಸುವ ಈ ನಿನ್ನ ರೂಪವನ್ನು ಮೆಚ್ಚಿ ಇಂದು ನಿನ್ನ ಶೀಲದ ಬುತ್ತಿಯನ್ನು ಬಿಚ್ಚಿ ಕಚ್ಚಿ ಸವೆದು ಹೋಗೋದಕ್ಕಾಗಿ ಬಂದಿದ್ದೇನೆ. ಈ ಸರವೇಗದ ಸರದಾರ ಥು, ಕಾಮುಕ, ಆ ದ್ರೌಪದಿಯ ಸೀರೆಯನ್ನು ಮುಟ್ಟಿದ ಕೀಚಕನ ಕತೆ ಏನಾಯಿತೆಂದು ಗೊತ್ತು ತಾನೆ? ಆ ಮೇನಕೆಯ ಸೀರೆಗೆ ಕೈ ಹಾಕಿದ ಆ ಭಸ್ಮಾಸುರನ ಗತಿ ಏನಾಯಿತೆಂದು ಗೊತ್ತು ತಾನೆ? ಆ ವಿಚಾರನೆಲ್ಲ ತಲೆಯಲ್ಲಿಟ್ಟುಕೊಂಡು ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು. ಇಲ್ಲವಾದರೆ ಇಲ್ಲಿನ ಗರತಿಯರೇ ಎದ್ದು ಎದೆಗೆ ಒದ್ದುತ್ತಾರೆ. ಹುಷಾರು. ಗರತಿಯರ ಎಲ್ಲಿದ್ದಾರೆ ಆ ನಿನ್ನ ಗರತಿಯರ? ರೊಚ್ಚಿಗೆತ್ತ ರಾವಣ ಸೀತೆಯನ್ನು ಒತ್ತು ಒಯ್ಯುವಾಗ ಎಲ್ಲಿ ಅಡಗಿದ್ದರು ಈ ನಿನ್ನ ವೀರಗರತಿಯರ? ಸಾವಿರ ಜನ ಸೇರಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ಸೀರೆ ಸೆಳೆಯುವಾಗ ಎಲ್ಲಿ ಅಡಗಿದ್ದರು ಆ ನಿನ್ನ ವೀರಗರತಿಯರ? ಸರೋಜ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಬೇಡ. ಸುಮ್ಮನೆ ನನ್ನವಳಾಗು ಬಾ ಸರೋಜ. ಬೇಡ ಸಾವುಕಾರೆ, ಬೇಡ. ತಮ್ಮ ಎನ್ನುತ್ತೇನೆ, ನನ್ನನ್ನು ಬಿಟ್ಟು ಬಿಡಿ. ಬಿಟ್ಟು ಬಿಡುತ್ತೇನೆ ಸರೋಜ, ಬಿಟ್ಟು ಬಿಡುತ್ತೇನೆ. ಆದರೆ ನನ್ನ ಮಾತಿನಂತೆ ನಡೆದುಕೊಂಡರೆ ಮಾತ್ರ. ಹೇಳಿ ಸಾವುಕಾರೆ, ಏನು ಮಾಡಬೇಕು? ನೋಡು ಸರೋಜ, ಬಡತನದಲ್ಲಿ ಬೆಂದು ಬಿದ್ದು ಸಾಯುವುದಕ್ಕಿಂತ ಇಂದು ನೀನು ನನ್ನವಳಾದರೆ ಬಂಗಾರದ ಸರದಲ್ಲಿ ನಿನ್ನನ್ನು ಶೃಂಗಾರ ಮಾಡಿ ನನ್ನ ಮುದ್ದಿನ ಮಡದಿಯನ್ನಾಗಿ ಮಾಡಿಕೊಳ್ಳಬಲ್ಲ ಈ ಸಾವುಕಾರ. ಹೌದು, ಇವನು ಹೇಳುತ್ತಿರುವ ಮಾತು ನಿಜವೇ. ಆ ಬಿಕಾರಿಯಲ್ಲಿ ಬಡತನದ ಜೀವನದಲ್ಲಿ ಎಷ್ಟು ದಿನವೆಂದು ಸಾಯಬೇಕು? ಈ ಶ್ರೀಮಂತನಿಗೆ ಮನಸ್ಸು ಮಾಡಿದರೆ ಮಹಾರಾಣಿಯಂತೆ ಬದುಕಬಹುದು. ಏನ್ರಿ ಸಾವುಕಾರೆ, ನೀವು ನನ್ನ ಕೈಯನ್ನು ಎಂದಿಗೂ ಬಿಡುವುದಿಲ್ಲ ತಾನೆ? ಸತ್ಯ ಸರೋಜ, ದೇವರ ಸತ್ಯ. ಹೌದಾ? ನನ್ನ ಬಾಳಿಗೆ ಬಂದ ಚಂದ್ರಮ್ಮ ನೀವು. ಈ ಚಂದಿರನ ಜೊತೆ ಆಯಾಗಿ ಆಡಿ ಕುಡಿಯಬಾರದೆ ನನ್ನ ಚೆಲುವೆ. ಅಷ್ಟೇ, ನಿಮ್ಮಿಷ್ಟವೇ ನಮ್ಮಿಷ್ಟ. ಶುರು ಮಾಡೋಣವೇ?
ಸರೋಜ, ನಾನಿನ್ನು ಬರುತ್ತೇನೆ. ಟಾಟಾ. ಸರೋಜ, ಏನೇನು ಮಾಡೋ ಏಸಿ ಕೆಲಸ? ಯಾಕೋ ಮಾವನವರು ನನ್ನ ಮೇಲೆ ತುಂಬಾ ಕೋಪ ಇದ್ದಾಗೆ ಇದೆ. ಯಾಕೆ? ನಾನು ಅಂತ ಕೆಲಸ ಏನು ಮಾಡಿದೆ? ನನ್ನ ತಮ್ಮನ ಹೆಂಡತಿ ಗರತಿ ಆಗುತ್ತಾಳೆಂದರೆ ಕೈಯಾಳಾಗಿ ಮತ್ತೊಬ್ಬನ ತೋಳಿಯಲ್ಲಿ ತೆಕ್ಕಿ ಬಿಗಿದಪ್ಪಿಕೊಂಡಿರೋ ಸುಳ್ಳು ನೀನು. ಮಾವ, ಮಾತನ್ನು ಮರ್ಯಾದೆಯಿಂದ ಆಡಿ. ಬಾಯಿಗೆ ಬಂದಂತೆ ಮಾತನಾಡಬೇಡಿ. ಸ್ವಲ್ಪ ಮಾತಿನಲ್ಲಿ ಮಿತಿ ಇರಲಿ. ನಾನೇನು ಸೂಳೆ ಅಲ್ಲ. ಏನೆಂದೇ ಆದಿ ಬಿಟ್ಟ ಆದರೆ ಎಣ್ಣೆ. ದೇವರಂತ ನನ್ನ ತಮ್ಮನ ಕಣ್ಣಿಗೆ ಮಣ್ಣೆರಚಿ ಈ ಊರಿನ ನಂಜೇಗೌಡನ ಜೊತೆ ಪ್ರೀತಿ ಬೆರೆಸಿ ಸರಸಾಡುವುದನ್ನು ನಾನೇ ನನ್ನ ಕಣ್ಣಾರ ಕಂಡೆ. ಮಾವ, ಮನಸ್ಸಿಗೆ ಬಂದಂತೆ ನೀವೇ ಊಹಿಸಿಕೊಂಡು ನನ್ನ ಕೋಪಕ್ಕೆ ನೀವು ಗುರಿಯಾಗಬೇಡಿ. ನಿಮ್ಮ ತಾಯಿ ಆಣೆಗೂ ನಾನಂತವಳಲ್ಲ. ಚಾರಣಿ, ಗಂಡನ ಬಾಯಿಗೆ ಕೊಂಡಿ ಹಾಕಿ ಮೆಂಡನಿಗೆ ಉಂಟಿಸುವ ಸೂಳೆ ನೀನು. ನನ್ನ ಎತ್ತವರ ಮೇಲೆ ಆಣೆ ಮಾಡಿದರೆ ನಿನ್ನನ್ನು ಕೊತ್ತಿಗೆಚ್ಚಿ ಕೊಂದ ಬಿಡುತ್ತೇನೆ. ಕಾಪಾಡಿ, ಯಾರಾದರೂ ನನ್ನನ್ನು ಕಾಪಾಡಿ. ಅಣ್ಣ, ಕೈ ಬಿಡ. ಏನಾಗಿದೆ ನಿನಗೆ? ಹುಚ್ಚು ಹಿಡಿದಿದೆ ತಮ್ಮ, ನನಗೆ ಹುಚ್ಚು ಹಿಡಿದಿದೆ. ರೀ, ನೀವೇನಾದರೂ ಸರಿಯಾದ ಸಮಯಕ್ಕೆ ಬಾರದೆ ಹೋಗಿದ್ದರೆ ನಿಮ್ಮಣ್ಣ ನನ್ನ ಶೀಲವನ್ನೆಲ್ಲ ಹಾಳು ಮಾಡುತ್ತಿದ್ದರಿ. ಸರೋಜ, ಏನು ಹೇಳ್ತಿರುವೆ ನೀನು? ರೀ, ಹೇಳಲಿಕ್ಕೆ ಏನಿದೆ ರೀ? ನೀವೇ ನಿಮ್ಮ ಕಣ್ಣು ತುಂಬ ನೋಡಿದಿರಲ್ವಾ? ಅಣ್ಣ, ಎಷ್ಟು ದಿನದಿಂದ ಒಂಚು ಮಾಡಿ ಸಂಚ ಹಾಕುತ್ತಿರುವೆ ನನ್ನ ಹೆಂಡತಿಯ ಮೇಲೆ. ಇಲ್ಲ ತಮ್ಮ, ಇಲ್ಲ. ಅಂತ ನೀಚ ಕೆಲಸಕ್ಕೆ ಕೈ ಹಾಕ ಕಟ್ಕ ನಾನಲ್ಲ ತಮ್ಮ, ನಾನು. ಆಹಾಹಾಹಾ, ಮಾಡೋದೆಲ್ಲ ಮಾಡಿಬಿಟ್ಟು ತಮ್ಮನ ಮುಂದೆ ಎಷ್ಟು ನಾಟಕ ಆಡುತ್ತಿದ್ದಾನೆ ನೋಡಿ. ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳಿ ನಮ್ಮೆಬ್ಬರ ಕಳ್ಳ ಸಂಬಂಧವನ್ನು ಹರಿದಾಕಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಅಣ್ಣ, ಎಂದು ನಿನ್ನ ಹೆಂಡತಿ ಸತ್ತ ಮೇಲೆ ನನ್ನ ಹೆಂಡತಿ ಮೇಲೆ ಕಣ್ಣಿಟ್ಟಿಯೋ ಅಂದಿಗೆ ಹಿಡಿದು ಹೋಯಿತು ಈ ಅಣ್ಣಂದ ಸಂಬಂಧರ ಸಂಬಂಧ. ಇಂದಿನಿಂದ ನೀನು ನನ್ನ ಅಣ್ಣನೇ ಅಲ್ಲ, ನಾನು ನಿನ್ನ ತಮ್ಮನೇ ಅಲ್ಲ. ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗುತ್ತೇನೆ ತಮ್ಮ, ಹೊರಟು. ಆದರೆ ಒಂದು ಮಾತು ನೆನಪಿನಲ್ಲಿ ಇಟ್ಟುಕೋ, ಇವಳು ನಮ್ಮ ಮನೆ ಬೆಳಗಲು ಬಂದ ಜ್ಯೋತಿ ಅಲ್ಲಪ್ಪ, ಮೋಸಗಾರತಿ, ಮೋಸಗಾರತಿ, ಮೋಸಗಾರತಿ. ಹಾ? ನಾನೇನು ಮೋಸ ಮಾಡಿದ್ದೆ? ನಿಮ್ಮ ತಮ್ಮ ಕಾಲೇಜಿನಲ್ಲಿ ನನ್ನ ಬೆನ್ನ ಹಿಂದೆ ಬಿಟ್ಟು ನನ್ನನ್ನು ಪ್ರೀತಿ ಮಾಡಿದ. ಈ ಮನೆಗೆ ಮದುವೆ ಆಗಿ ಬರುವಾಗ 10 ಎಕರೆ ಜಮೀನನ್ನು ತಂದಿದ್ದೇನೆ. ಮತ್ತೇನು ನಾನೇನು ಮೋಸಗಾರ್ತಿ? ಬೆಂಕಿ ಚೋರಿಯ ತೆಕ್ಕ ಜಮೀನಿಗೆ ನನ್ನ ತಂದೆ ಕಳಿಸಿದ 2 ಎಕರೆ ಜಮೀನು ಶಕ್ತಿ ಸಾಕು ತಮ್ಮ. ಇವಳು ಏನು ಮಾಡಿದಳು ಗೊತ್ತಾ? ಆ ನಂಜೇಗೌಡನ ಜೊತೆ ಚಕ್ಕಂಡ ಹೊಡೆದಿದ್ದಳು ಈ ನಿನ್ನ ಹೆಂಡತಿ. ಲೇ ಧರ್ಮರಾಜ, ದೇವರಂತ ನನ್ನ ಹೆಂಡತಿಯ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಬೇಡ. ಹೊರಟು ಹೋಗು ಮೊದಲು ನನ್ನ ಮನೆಯಿಂದ. ಏಯ್, ನೀತಿಗೆಟ್ಟವನೇ, ಮಾಡೋದೆಲ್ಲ ನೀನು ಮಾಡಿಬಿಟ್ಟು ಪಾಪ ಏನು ಹರಿಯದ ಆ ನಂಜೇಗೌಡನ ಮೇಲೆ ಸುಳ್ಳು ಸುಳ್ಳು ಅಪವಾದ ಹೊರಿಸ್ತಿಲ್ಲ. ನಾಚಿಕೆ ಆಗುದಿಲ್ಲವೇ ನನ್ನ ಹೇಸಿಗೆ ಜನ್ಮಕ್ಕೆ? ಏನಂದೆ ಆದಿ ಬಿಟ್ಟ ವಲಸೆ ಹೆಂಡೆ, ನೀನು ಮಾಡಿದ ತಪ್ಪನ್ನು ಮುಚ್ಚಿ ನನ್ನ ಮೇಲೆ ಅಪರಾಧ ಹೊರಿಸಬೇಡ ತಮ್ಮ. ಇವಳನ್ನು ಮನೆಯಿಂದ ಹೊರಗಬೇಕು. ಲೇ ಧರ್ಮರಾಜ, ದೇವರಂತ ನನ್ನ ಹೆಂಡತಿಯ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಬೇಡ. ಹೊರಟು ಹೋಗು ಮೊದಲು ನನ್ನ ಮನೆಯಿಂದ. ಏನು ಚಿಕ್ಕಪ್ಪ ಮನೆಯಲ್ಲಿ ಕದನ? ನನ್ನ ತಂದೆ ಏನು ತಪ್ಪು ಮಾಡಿದ್ದಾರೆ? ನಿನ್ನ ತಂದೆ ಕೆಟ್ಟ ಕೆಲಸ
ಮಾಡಿದ್ದಕ್ಕಾಗಿ ಮನೆ ಬಿಟ್ಟು ಹೊರಗೆ ಹೋಗಲೇಬೇಕು. ಏಕೆ ಚಿಕ್ಕಪ್ಪ ನನ್ನ ತಂದೆ ಮನೆ ಬಿಟ್ಟು ನನ್ನ ಏನು ತಪ್ಪು ಮಾಡಿದ್ದಾರೆ? ನಿನ್ನ ಚಿಕ್ಕಮ್ಮನ ಜೊತೆ ಚಕ್ಕಂದ ಆಡ್ತಿದ್ದಾನೆ ನಿನ್ನ ತಂದೆ. ಅಪ್ಪ ಚಿಕ್ಕಪ್ಪ ಏನು ತಪ್ಪು ಮಾಡಿದ್ದಾರೆ? ಸುಳ್ಳು ಕಂದ, ಸುಳ್ಳು. ನಿನ್ನ ಚಿಕ್ಕಮ್ಮನ ಮೇಲೆ ಸುಳ್ಳು ಅಪರಾಧ ಹೊರಿಸಿ ನಮ್ಮಿಬ್ಬರ ಕಳ್ಳ ಸಂಬಂಧವನ್ನು ಹರಿದಾಕುತ್ತಿದ್ದಾಳೆ. ಅದಕ್ಕಾಗಿ ನಾವು ಮನೆ ಬಿಟ್ಟೆಲ್ಲಿಗಾದರೂ ಬಹುದೂರ ನಡಿಕಂದ ಹೋಗೋಣ. ಮತ್ತೆ ಈ ನಿಮ್ಮ ಹೊಲಸು ಮುಖವನ್ನು ಇಟ್ಕೊಂಡಿದ್ದೀರಾ, ತೊಲಗಿ ಇಲ್ಲಿಂದ ಮಗಲು. ನಡಿಕಂದ, ಎಲ್ಲಿಗಾದರೂ ಬಹುದೂರ ಹೋಗು. ಹೊರಟು ಹೋಗಿ ನನ್ನ ಕಣ್ಣ ಮುಂದೆ ಒಂದು ಕ್ಷಣನೂ ನಿಲ್ಲಬೇಡಿ. ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ನನಗೆ ತುಂಬಾ ಹಸಿವಾಗಿದೆ. ಹೋಗುವ ಮುನ್ನ ಸ್ವಲ್ಪ ಅನ್ನ ಕೊಡು ಚಿಕ್ಕಪ್ಪ, ತಿಂದು ಹೋಗುತ್ತೇವೆ. ಅನ್ನ? ನಮ್ಮ ಮನೆಯಲ್ಲಿ ತಿನ್ನಲು ಅನ್ನ ಇಲ್ಲ. ಆ ನಾಯಿಗೆ ಅಲ್ಲಿ ಅನ್ನ ಹಾಕಿದ್ದೇನೆ, ಆ ತಟ್ಟೆಯಲ್ಲಿ ಸ್ವಲ್ಪ ಅನ್ನ ಮಿಕ್ಕಿದೆ, ಅದನ್ನು ತಿಂದುಕೊಂಡು ಹೋಗೋ ನಾಯಿ. ಚಿಕ್ಕಮ್ಮ, ನನ್ನ ತಾಯಿ ಬದುಕಿದ್ದರೆ ನಮ್ಮ ಇಂಥ ಪರಿಸ್ಥಿತಿ ಬರುತ್ತಿರಲಿಲ್ಲ. ತಾಯಿ ಬರುತ್ತಿರಲಿಲ್ಲ. ನನ್ನ ತಾಯಿಯನ್ನು ನೋಡಿದರೆ ಧ್ವಜಾಣದಲ್ಲಿ ಮಲಗಿದ್ದಾಳೆ. ನನ್ನ ತಂದೆಯನ್ನು ನೋಡಿದರೆ ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಯ್ತು ನಮ್ಮ ಪರಿಸ್ಥಿತಿ. ಯಾರು ಕೇಳ್ತೇನೆ, ನಾನೊಂದು ಬರುವುದು. ನಡಿಕಂದ, ಎಲ್ಲಿಗಾದರೂ ಜೀವನ ಸಾಕು. ಸಾಕು ನಿಲ್ಲಿಸೋ ನಿನ್ನ ಸಂಕಟದ ಕಪಟ ನಾಟಕವನ್ನು. ಹೊರಟು ಹೋಗೋಣ ಮೊದಲು ನನ್ನ ಮನೆಯಿಂದ. ನೀವಿಬ್ಬರು ಸಂತೋಷದಿಂದ ಕಾಲಗಳು. ನಾವೆಲ್ಲಿಗಾದರೂ ಹೋಗಿ ಭಿಕ್ಷೆ ಬೇಡಿ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತ ನಡಿಕಂದ ಜನಕನ ಮಾತ ಶಿರದಲ್ಲಿ ಸರೋಜ, ಯಾಕೋ ನನ್ನ ಮನಸ್ಸು ಸ್ವಲ್ಪ ಸರಿ ಇಲ್ಲ. ನಾನು ಸ್ವಲ್ಪ ಹೊರಗಡೆ ಸುತ್ತಾಡಿಕೊಂಡು ಬರುತ್ತೇನೆ. ರೀ, ಹೀಗೆ ಬಂದು ಹಾಗೆ ಹೋಗ್ತಾ ಇದ್ದೀರಲ್ಲ, ನನಗೊಂದು ಸಿಹಿ ಮುತ್ತನ್ನು ಕೊಡದೆ ಹೋಗುವಿರಾ? ಬೇಡ ಸರೋಜ, ಬೇಡ. ನನ್ನ ಮನಸ್ಸು ಸ್ವಲ್ಪ ಸರಿ ಇಲ್ಲ. ಇಲ್ಲ ಇಲ್ಲ, ಪರವಾಗಿಲ್ಲ. ನಿಮಗೆ ಮನಸ್ಸನ್ನು ಸರಿ ಮಾಡುವುದು ನನಗೆ ತುಂಬಾ ಚೆನ್ನಾಗಿದೆ. ಬನ್ನಿ, ಒಂದು ಗಾನವನ್ನು ಶುರು ಮಾಡೋಣವೇ?